ಅಮೆಝಾನ್ ಗ್ರೇಟ್ ಇಂಡಿಯನ್ ಫೆಸ್ಟಿವಲಲ್ಲಿ WeCool S5 ಸೆಲ್ಫಿ ಸ್ಟಿಕ್ನ ಆರ್ಡರ್ ಮಾಡಿದ್ದೆ. 5 ಡೇಸ್ ಆದಮೇಲೆ ಡೆಲಿವರಿ ಸಿಕ್ತು. ಬಾಕ್ಸ್ ನೋಡಿ ಶಾಕ್ ಆಯಿತು, ಇಷ್ಟೊಂದು ಏನು ಆರ್ಡರ್ ಮಾಡಿದೆ ಅಂತ ನೋಡಿದ್ರೆ ಒಳಗಡೆ ಒಂದು ಚಿಕ್ಕ ಬಾಕ್ಸ್ ಇತ್ತು. ಬಾಕ್ಸ್ ಒಳಗಡೆ ಒಂದು ಯೂಸರ್ ಮ್ಯಾನ್ಯಲ್ ಮತ್ತು ವಾರಂಟಿ ಕಾರ್ಡ್ ಇತ್ತು. ಹಾಗೆ ಪ್ಯಾಕೇಜಿಂಗ್ ಈ ಥರ ಇತ್ತು. ಒನ್ ಆರ್ಮ್ 360 ಡಿಗ್ರಿ ರೊಟೇಷನ್ನ ಕಂಟ್ರೋಲ್ ಮಾಡೋದಕ್ಕೆ ಇನ್ನೊಂದು ಆರ್ಮ್ ಥರ ಇರೋದು ಫೋನ್ ಹೋಲ್ಡರ್. ಪ್ರೈಸ್ ಬಂದ್ಬಿಟ್ಟು 1599. ಈ ಎಕ್ಸ್ಟೆನ್ಷನಲ್ಲಿ ಗೋಪ್ರೋ ಡಿಜಿಟಲ್ ಕ್ಯಾಮ್ರಾ ಹಾಗೆ ರಿಂಗ್ ಲೈಟ್ನ ಹಾಕ್ಬೋದು. ಹಾಗೆ ಒಂದು ಬ್ಲೂಟೂತ್ ರಿಮೋಟ್ ಕೂಡ ಇದೆ. 2 ಸ್ವಿಚ್ ಇದೆ, ಒಂದು ಆನ್ ಆಫ್ ಮತ್ತು ಒಂದು ಶಟರ್ ಸ್ವಿಚ್. ಹಾಗೆ ಇದು ಬ್ಯಾಟ್ರಿಯಲ್ಲಿ ಆಪ್ರೇಟ್ ಆಗುತ್ತೆ. ಬ್ಯಾಟ್ರಿ ಬದಲು USB ಚಾರ್ಜಿಂಗ್ ಇದ್ದರೆ ತುಂಬಾ ಚೆನ್ನಾಗಿರ್ತಿತ್ತು. ಈ ಹೋಲ್ಡರ್ನ ಈ ರೀತಿ ಓಪನ್ ಮಾಡಿ ಟ್ರೈಪಾಡ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಬಿಲ್ಡ್ ಮೆಟೀರಿಯಲ್ಗೆ ABS ಪ್ಲಸ್ ಅಲ್ಯೂಮಿನಿಯಂ ಅಲಾಯ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಎನ್ಹಾನ್ಸ್ಡ್ ಸ್ಟೆಬಿಲಿಟಿಗೋಸ್ಕರ ಈ ಥರ ರಬ್ಬರ್ ಗ್ರಿಪ್ಪರ್ ಕೂಡ ಕೊಟ್ಟಿದ್ದಾರೆ. ಅಪ್ರಾಕ್ಸಿಮೇಟ್ಲಿ 5.5 ಫೀಟ್ ತನಕ ಎಕ್ಸ್ಟೆಂಡ್ ಆಗುತ್ತೆ. ಹಾಗೆ ಇದ್ರ ವೆಯ್ಟ್ ಬಂದ್ಬಿಟ್ಟು 423 grams. That is it for this video. Thanks for watching. For more such informative videos, please subscribe to One Crazy Introvert.